Hello everyone, today I am discussing about the inverse trigonometric functions, exercise 2.2. Already completed the exercise 2.1, okay? So only 1 marks and 3 problems are 2 marks in problems. See here, so 2.2 exercise alage, so ille 3 marks in mattu 2 marks in problems bartav ille, yavdu 2 and 3 marks in. See here, first one, prove that 3 sine inverse x equal to sine inverse of 3x minus 4x cube, comma x is belongs to close bracket minus 1 comma 1 by 2, 1 by 2 on the other. Okay, see here. So, proof here, once again, 3 sine x, sine inverse x, 3 sine inverse x equal to sine inverse of 3x minus 4x cube. Okay. So if you see here, so put opposite node observatory LHS as well as RHS. Educate a sine function. And then use Martha Erdo sine inverse x equal to theta. Okay. Here x equal to sin theta. Okay. See here. RHS. RHS in kodana nodri barkodri. RHS. Sin inverse of 3x minus 4x cube. Okay. Next one. Here. Sin inverse 3 ka 3. X. X means here sin theta. Here x is sin theta minus 4 ka 4. X cube means here sin cube theta. One more formula here. Sin inverse here. Sin 3 theta formula. Nimu already first year idaga trigonometry formula bartitho. Yadu here 3 sin theta minus 4 sin cube theta. Clear? 3 sin theta minus 4 sin cube theta is formula sin 3 theta. Okay. Sin 3 theta. Clear? Sin inverse of sin 3 theta means here 3 theta. Okay. One more formula. Sin inverse sin theta equal to theta. Here 3 ka 3. Here theta means sin inverse x. Okay. Here. So LHS. Okay. So LHS provide notary. Clear. So RHS in the LHS provide. Andre. So formula notary. Sin 3 theta formula gotha idra sak. Sin 3 theta formula is the most important sin 3 theta formula. Okay. Sin 3 theta formula matto IETF formula. Second one. Here, second problem. Prove that 3 cos inverse x equal to cos inverse of 4x cube minus 3x, comma x is belongs to close bracket 1 by 2, comma 1. Okay. So here, proof. Here, so first one. Here, 3 cos inverse x equal to cos inverse of 4x cube minus 3x. Okay. See here. Cos inverse LHS and as well as RHS. Okay. Here put cos inverse x equal to theta. Here x equal to cos theta. Okay. See here. RHS. RHS. Okay. Cos inverse of 4x cube minus 3x. Clear? It implies cos inverse 4 ka 4. X means cos theta. X cube means cos cube theta. Minus 3. 3 ka 3. X means x equal to cos theta. Here? Cos theta. One more formula.
here cos 3 theta equal to 4 cos cube theta minus 3 cos theta. Clear? Here cos inverse of 4 cos cube minus 3 cos theta is cos 3 theta formula. Cos 3 theta. Again formula, ITF formula. Cos inverse of cos theta equal to theta. Here, cos inverse of cos 3 theta means is 3 theta. Here, 3 ka 3, theta means. Here, theta means cos inverse x. Cos inverse x. Here, LHS proof. Clear? ಈತರ ಏನದಲ್ಲ ಸೊ ಟೂ ಮಾರ್ಕ್ಸ್ ಪ್ರಾಬ್ಲಮ್ಸ್ ಕೇಳ್ತಾರೆ ಇವೆಲ್ಲ ಟೂ ಮಾರ್ಕ್ಸ್ ಇನ್ ಪ್ರಾಬ್ಲಮ್ಸ್ ಪ್ರೂವ್ ದಟ್ ಅಂತ ಕೇಳ್ತಿರ್ತಾರೆ ಟೂ ಮಾರ್ಕ್ಸ್ಗೆ ಕ್ಲಿಯರ್ ಬಹಳ ಈಸಿ ಅದ ಬಟ್ ಫಸ್ಟ್ ಇಯರ್ ಟ್ರಿಗ್ನೋಮೆಟ್ರಿ ಫಾರ್ಮುಲಾ ಗೊತ್ತಿರಲೇಬೇಕು ಯಾವುದು ಈ ಟ್ರಿಗ್ನೋಮೆಟ್ರಿ ಫಾರ್ಮುಲಾ ಇದಂತೂ ಐಡಿಯಾ ಫಾರ್ಮುಲಾ ಓಕೆ ಥರ್ಡ್ ಪ್ರಾಬ್ಲಮ್ ಹಿಯರ್ ಥರ್ಡ್ ಒನ್ ಏನಂದ ನೋಡ್ರಿ ಪ್ರೂವ್ ದಟ್ tan inverse x plus tan inverse of 2x by 1 minus x square equal to tan inverse of 3x minus x cube divided by 1 minus 3x square comma modulus x less than 1 by root 3. Okay. See ya. Okay. Once again. Tan inverse x plus here tan inverse of 2x divided by 1 minus x square equal to here tan inverse of 3x minus x cube divided by 1 minus 3x square. Okay. See here. So first one. ಎರಡು ಸೈಡ್ ಎಲ್ ಎಚ್ ಎಸ್ ಅಂಡ್ ಆಸ್ ವೆಲ್ ಆಸ್ ಆರ್ ಎಚ್ ಎಸ್ ಯಾವ್ದದ ಫಾರ್ಮ್ ಟ್ಯಾನ್ ಇನ್ವರ್ಸ್ ಆಗುತ್ತೆ ಅಂದ್ರೆ ನಾನು ಪುಟ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಈಕ್ವಲ್ ಟು ಟೀಟಾ ಹಿಯರ್ ಎಕ್ಸ್ ಈಕ್ವಲ್ ಟು ಟ್ಯಾನ್ ಟೀಟಾ ಕ್ಲಿಯರ್ ಓಕೆ ಒನ್ ಮೋರ್ ಆರ್ ಎಚ್ ಎಸ್ ಆರ್ ಎಚ್ ಎಸ್ ಈಕ್ವಲ್ ಟು ಏನಾಗ್ತದೆ ನೋಡ್ರಿ ಸ್ಟೂಡೆಂಟ್ಸ್ ಹಿಯರ್ ಟ್ಯಾನ್ ಇನ್ವರ್ಸ್ 3x minus x cube divided by 1 minus 3x square. Okay. So here, x means tan theta. Here, tan inverse. Tan inverse 3 ka 3 x. X means tan theta. Okay. Minus x cube means tan cube theta. Okay. So tan cube theta divided by 1 minus 3 tan square theta. Clear? So next note, one more formula, trigonometry formula here, tan 3 theta formula. Here, tan 3 theta equal to 3 tan theta minus tan cube theta divided by 1 minus 3 tan square theta. Clear? Here, ITF formula, tan inverse of tan theta equal to theta. Here, tan inverse of tan theta means 3 theta. Here, 3 theta. Okay, 3 ka 3, theta. Theta means here. Theta means tan inverse x. Tan inverse x. But in a proof agila. Hoda? So, nanage proof abekaidru tan inverse x plus tan inverse of 2x divided by 1 minus x square. Clear? So, next note. Ee tara iddaga, salpa nimage formula maithi gottirbekille. Nimage formula. Andre nimage artha aagtada. Illadre concept clear agala. Andre proof agala. Hoda? ಅದಕ್ಕೆ ಏನ್ ಮಾಡ್ಬೇಕು ಸ್ಪ್ಲಿಟ್ ಮಾಡ್ಬೇಕು ಏನತ್ತರ 3a ಇತ್ತಂದ್ರ a ಪ್ಲಸ್ 2a ಅಂತ ಬರೀತಿರ್ಲ ಆ ತರನ ಏನದ 3 tan inverse x ಓಕೆ ನಾ ಬರೀತಾ ಇರೋದೇನಂತ ಹಿಯರ್ tan inverse x ಪ್ಲಸ್
2 tan inverse x. Okay, here tan inverse x plus 2 tan inverse x anta already now prove madivi formula enanta 2 tan inverse x equal to one tan inverse na formula gotha 2x divided by 1 minus x square anta last andre video dalle prove madi nodri prove that alli hoda is a prove that. So ile 2 tan inverse x andre navu idu bari bodandanga aitu enanta so tan inverse of 2x divided by 1 minus x square prove aitu nodri yado LHS. ಈ ತರ ಪ್ರೂವ್ ಮಾಡಬಹುದು ಒಂದು ಆರ್ ಅಂತ ಕೊಟ್ಟಿರ್ತೀನಿ ಬೇಕಾದ್ರೆ ನೀವು ಮನೆಯಲ್ಲಿ ಟ್ರೈ ಮಾಡಿರಿ ಬೇಕಾದ್ರೆ ಯಾವ ಫಾರ್ಮುಲಾ ಅಂದ್ರೆ ಈ ಫಾರ್ಮುಲಾ ಅಪ್ಲೈ ಮಾಡಿರಿ ಯಾವುದು ಇನ್ನೊಂದು ಟ್ಯಾನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಟ್ಯಾನ್ ಇನ್ವರ್ಸ್ ವೈ ಈಕ್ವಲ್ ಟು ಏನದ ಫಾರ್ಮುಲಾ ಟ್ಯಾನ್ ಇನ್ವರ್ಸ್ ಆಫ್ ಎಕ್ಸ್ ಪ್ಲಸ್ ವೈ ಡಿವೈಡೆಡ್ ಬೈ ಒನ್ ಮೈನಸ್ ಎಕ್ಸ್ ವೈ ಅಂದ್ರೆ ನಾವು ಟ್ಯಾನ್ ಆಫ್ ಎ ಪ್ಲಸ್ ಬಿ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಬರ್ದಿದ್ದು ಗೊತ್ತಾ ಈ ಫಾರ್ಮುಲಾ ಈ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಬೇಕಾದ್ರೆ ನೀವು ಟ್ರೈ ಮಾಡಬಹುದ್ರಿ ಮನೆಯಲ್ಲಿ ಯಾವುದು ಆರ್ ಎಚ್ ಎಸ್ ಅಂದ್ರೆ ನಾ ಇಲ್ಲಿ ಆರ್ ಎಚ್ ಎಸ್ ಇಂದ ತಗೊಂಡಿನಿ ನೀವು ಎಲ್ ಎಚ್ ಎಸ್ ಇಂದ ತಗೋಬಹುದು ಯಾವುದು ಈ ಪ್ರಾಬ್ಲಮ್ ಮಾಡ್ಬೇಕಾದ್ರೆ ಈ ಫಾರ್ಮುಲಾ ಯೂಸ್ ಮಾಡಿದ್ರೆ ನೀವು ಬೇಕಾದ್ರೆ ಮನೆಯಲ್ಲಿ ಟ್ರೈ ಮಾಡ್ರಿ ಎಲ್ ಎಚ್ ಎಸ್ ಇಂದ ಆರ್ ಎಚ್ ಎಸ್ ನು ಪ್ರೂವ್ ಮಾಡಬಹುದು ಅರ್ಥ ಆಯ್ತಾ ಕ್ಲಿಯರ್ ಆಗ್ತದೆ ಕಾನ್ಸೆಪ್ಟ್ ಓಕೆ ಸೊ ನೆಕ್ಸ್ಟ್ ಒನ್ ಇಲ್ಲ ಪ್ರಾಬ್ಲಮ್ ಅದ ನೋಡ್ರಿ ಈ ಪ್ರಾಬ್ಲಮ್ಸ್ ನಿಮಗ ಏನು ಗೊತ್ತಿರಬೇಕಂದ್ರೆ ಎಲ್ ಸಿ ಎಂ ಪಾರ್ಟ್ ಗೊತ್ತಿರಬೇಕು ಇಲ್ಲಿ ಬಹಳ ಪರ್ಫೆಕ್ಟ್ ಈಗ ಈಗ ನೋಡ್ರಿ ಸ ಪ್ರೂಫ್ ಅಲ್ಲಿ ಹೌದಾ ಸ ಏನ್ ಮಾಡ್ತೀವಿ ಕೊಟ್ಟಿರುವ ಪ್ರಾಬ್ಲಮ್ ಬರ್ಕೊಡ್ರಿ ಟ್ಯಾನ್ ಇನ್ವರ್ಸ್ ಆಫ್ 2/11 ಪ್ಲಸ್ ಟ್ಯಾನ್ ಇನ್ವರ್ಸ್ ಆಫ್ 7/24 ಈಕ್ವಲ್ ಟು ಏನ್ ಪ್ರೂವ್ ಮಾಡಂತ ಹೇಳ್ದನ್ರಿ ಇವ ಟ್ಯಾನ್ ಇನ್ವರ್ಸ್ ಆಫ್ 1/2 ಪ್ರೂವ್ ಆಗ್ಬೇಕು ಓಕೆ ಫಸ್ಟ್ ನೋಡಿ ಯಾವ ಫಾರ್ಮುಲಾ ಅಂದ್ರೆ ಟ್ಯಾನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಮಿಡ್ಲ್ ಪ್ಲಸ್ ಅದ ಪ್ಲಸ್ ಅದು ಮೈನಸ್ ಇತ್ತ ಮೈನಸ್ ತೋತಿದೆ ಟ್ಯಾನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಟ್ಯಾನ್ ಇನ್ವರ್ಸ್ ವೈ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ ಎಕ್ಸ್ ಪ್ಲಸ್ ವೈ ಡಿವೈಡೆಡ್ ಬೈ 1 ಮೈನಸ್ ಎಕ್ಸ್ ವೈ ಅಂದ್ರೆ ಈಗೇನತ್ತ ನೋಡ್ರಿ ಟ್ಯಾನ್ ಇನ್ವರ್ಸ್ ಆಫ್ 2/11 ಪ್ಲಸ್ ಟ್ಯಾನ್ ಇನ್ವರ್ಸ್ ಆಫ್ 7/24 ಈಕ್ವಲ್ ಟು ಅಂದ್ರೆ ನಿಮ್ಗೆ ಗೊತ್ತಾಗಿರ್ಬೇಕು ಈಗ ಎಕ್ಸ್ ಅಂತಂದ್ರೆ ಇಲ್ಲಿ ನೋಡ್ರಿ ಎಕ್ಸ್ ಅಂತಂದ್ರೆ 2/11 ವೈ ಅಂತಂದ್ರೆ 7/24 ಓಕೆ ಸಿಯರ್ ಟ್ಯಾನ್ ಇನ್ವರ್ಸ್ ಏನದ ಸೆವೆನ್ ಎಕ್ಸ್ ಅದ ಎಕ್ಸ್ ಅಂತಂದ್ರೆ 2/11 ಪ್ಲಸ್ ವೈ ಅಂತಂದ್ರ 7/24 ಡಿವೈಡೆಡ್ ಬೈ 1 ಮೈನಸ್ ಹಿಯರ್ 2/11 ಇಂಟು ಏನಾಗ್ತದೆ ನೋಡ್ರಿ ವೈ ಅಂತಂದ್ರ 7/24 ಈ ತರ ಫಾರ್ಮ್ ಬರ್ತದ ಈಗ ಏನಾಗ್ತದೆ ನೋಡ್ರಿ ಇಂಪ್ಲೈಸ್ ಟ್ಯಾನ್ ಇನ್ವರ್ಸ್ ಹೌದಾ ಟ್ಯಾನ್ ಇನ್ವರ್ಸ್ ಈಗ ಏನೇನು ಬರ್ತ ನೋಡ್ರಿ ಸ್ವಲ್ಪ ಎಲ್ ಸಿ ಎಂ ಪ್ರಾಕ್ಟೀಸ್ ಮಾಡ್ರಿ ಯಾವ್ಯಾವ ಬರ್ತದ ಹೌದಾ ಯಾವ್ದಾಗ್ತದ ನೋಡ್ರಿ ಸ ಎಲ್ ಸಿ ಎಂ 11 × 24 ಹಿಯರ್ 264 ಆಗ್ತದ ಓಕೆ ನೆಕ್ಸ್ಟ್ ನೋಡ್ರಿ 24 × 2 ಹಿಯರ್ 48 ಸ ನೆಕ್ಸ್ಟ್ ಪ್ಲಸ್ 11 × 7 ಹಿಯರ್ 77 ಹಿಯರ್ ನೆಕ್ಸ್ಟ್ ನೋಡ್ರಿ 11 × 24 264 × 1 264 ಆಗ್ತದ ಹೌದಾ 264 ನೆಕ್ಸ್ಟ್ ಮೈನಸ್ ಸ 264 ಆಗ್ತದ ಮೈನಸ್ 2 × 7 ಇಸ್ 14 ನೆಕ್ಸ್ಟ್ ಡಿವೈಡೆಡ್ ಬೈ 264 264 ಗೆಟ್ ಕ್ಯಾನ್ಸಲ್ ನೆಕ್ಸ್ಟ್ ಒನ್ ಹಿಯರ್ ಸ ಟ್ಯಾನ್ ಇನ್ವರ್ಸ್ 48 ಪ್ಲಸ್ 77 48 ಪ್ಲಸ್ 77 ಅಂತಂದ್ರೆ ಎಷ್ಟಾಗ್ತದೆ ನೋಡ್ರಿ 125 ಆಗ್ತದ ಸೊ 125 ಡಿವೈಡೆಡ್ ಬೈ
264 ಒಳಗ ಮೈನಸ್ 14 ಹೋತ ಅಂದ್ರೆ ಇಟ್ಸ್ ಅ 250 ಹಿಯರ್ 250 ಸೇ ಏನ ನೋಡಿ ಹಿಯರ್ ಸಟಾನ್ ಇನ್ವರ್ಸ್ ಆಫ್ 2 125 ಅಂದ್ರೆ 2 ಜ ಹಿಯರ್ 1/2 ಟ್ಯಾನ್ ಇನ್ವರ್ಸ್ ಆಫ್ 1/2 ಸೋ ಪ್ರೊವೈಡ್ ನೋಡ್ರಿ ಟ್ಯಾನ್ ಇನ್ವರ್ಸ್ ಆಫ್ 1/2 ಕ್ಲಿಯರ್ ಅರ್ಥ ಆಯ್ತಾ ಸ್ಟೂಡೆಂಟ್ಸ್ ಈ ತರ ಫಾರ್ಮುಲಾ ಅಂದ್ರೆ ಎಲ್ಸಿಎಂ ಕರೆಕ್ಟ್ ಮಾಡಬೇಕು ಎಲ್ಸಿಎಂ ಕರೆಕ್ಟ್ ಆಗತ್ತಂದ್ರೆ ನಿಮ್ದು ಆನ್ಸರ್ ಆಟೋಮೆಟಿಕಲಿ ಕರೆಕ್ಟ್ ಆಗಿ ಬರ್ತದ ಮತ್ತು ಕ್ಯಾನ್ಸಲ್ ಅಂದ್ರೆ ಟೇಬಲ್ಸ್ ಗೊತ್ತಿರಬೇಕು ಹೌದಾ ಟೇಬಲ್ಸ್ ಟೇಬಲ್ಸ್ ಗೊತ್ತಿದ್ರೆ ಪರ್ಫೆಕ್ಟ್ ಆಗಿ ನಿಮ್ಗೆ ಆಲ್ರೆಡಿ 30 ತಕ ಪರ್ಫೆಕ್ಟ್ ಇದ್ರಿ ಸ್ಟೂಡೆಂಟ್ಸ್ ಬಾರಿ ಚೆನ್ನಾಗಿದ್ರಿ ನೀವು ಹೌದಾ ಅದಕ್ಕ ನಿಮ್ಗೆ ಕ್ಯಾನ್ಸಲ್ ಮಾಡೋದು ಜಲ್ದಿ ಗೊತ್ತಾಗ್ತದ ನೆಕ್ಸ್ಟ್ ಪ್ರಾಬ್ಲಮ್ ನೋಡ್ರಿ ಈಗ ನೆಕ್ಸ್ಟ್ ಪ್ರಾಬ್ಲಮ್ ಏನ್ ಕೊಡ್ತಾರೆ ನೋಡ್ರಿ ಪ್ರೂವ್ ದಾಟ್ ಅಂತ ಕೊಟ್ಟಿದ್ದಾನೆ ಹೌದಾ ಸೊ ಪ್ರೂವ್ ದಾಟ್ ಏನಂತ ಕೊಡ್ತಾನೆ ನೋಡ್ರಿ 2 tan inverse 1/2 ಪ್ಲಸ್ ನೆಕ್ಸ್ಟ್ tan inverse 1/7 ಈಕ್ವಲ್ ಟು ಏನಾಗ್ತದೆ ನೋಡ್ರಿ tan inverse 31/17 ಓಕೆ ಈಗ ನೋಡ್ರಿ ನಾನು ಯೂಸ್ ಮಾಡ್ತಾ ಇರೋದು LHS ಬರ್ಕೋತೀನಿ ಇದ್ರದ್ದು LHS ಏನದ ನೋಡ್ರಿ 2 tan inverse 1/2 ಪ್ಲಸ್ ನೆಕ್ಸ್ಟ್ ಏನಾಗ್ತದೆ ನೋಡ್ರಿ tan inverse 1/7 ಕ್ಲಿಯರ್ ನೆಕ್ಸ್ಟ್ ನೋಡ್ರಿ 2a ಅಂತಂದ್ರೆ a ಪ್ಲಸ್ a ಅಂತ ಹೆಂಗ್ ಬರೀತಾರ ಹಂಗ ಸೊ tan inverse 1/2 ಪ್ಲಸ್ tan inverse 1/2 ಪ್ಲಸ್ tan inverse 1/7 ಓಕೆ ಈ ತರ ಪ್ರೂವ್ ಮಾಡ್ರಿ ಅಂದ್ರೆ ನಿಮ್ಗೆ ಏನಂತ ಕ್ಲಿಯರ್ ಆಗಿ ಆನ್ಸರ್ಸ್ ಬರ್ತದ ಹೌದಾ 2 times ಆಫ್ ದಿ ಯೂಸ್ ಮಾಡ್ರಿ ಒಂದು ಇಲ್ಲ ಅಂತಂದ್ರೆ ನೀವು ಇದನ್ನು ಯೂಸ್ ಮಾಡಬಹುದು ಆಗಲೆ ಫಾರ್ಮುಲಾ ಯೂಸ್ ಮಾಡಿದ್ ಗೊತ್ತಾ ಯಾವ ಫಾರ್ಮುಲಾ 2 tan inverse x ಫಾರ್ಮುಲಾ ಆ 2 tan inverse x ಫಾರ್ಮುಲಾನ ನೀವು ಡೈರೆಕ್ಟ್ ಆಗಿ ಅಪ್ಲೈನು ಮಾಡಬಹುದು ಯಾವುದು 2 tan inverse x ಈಕ್ವಲ್ ಟು ಏನದ್ರಿ ಫಾರ್ಮುಲಾ tan inverse of 2x / 1 - x² ಕ್ಲಿಯರ್ ಈ ಫಾರ್ಮುಲಾ ಯೂಸ್ ಮಾಡಬಹುದು ಅಂದ್ರೆ ಇಲ್ಲಿ ನನಗೆ ಎಕ್ಸ್ ಅಂತಂದ್ರೆ ಏನದ್ರಿ 1/2 ಇಲ್ಲಿ ಅಪ್ಲೈ ಮಾಡ್ತಾ ಇರೋದು ಯಾವುದು ಈ ಫಾರ್ಮುಲಾ ಅಪ್ಲೈ ಮಾಡ್ತಾ ಇರೋದು ಇದಕ್ಕೆ ಈ ಫಾರ್ಮುಲಾ ಕ್ಲಿಯರ್ ಏನಾಗ್ತದೆ ನೋಡ್ರಿ tan inverse of 2 x (x = 1/2) / 1 - 1/2² means is 1/4 plus as it is ready tan inverse of 1/7 as it is here so tan inverse 2 get cancelled okay 1 aitu illi 4 minus 1 andre 3/4 aagtada 3/4 na ulta madri reciprocal andre 3/4 na is 4/3 plus tan inverse 1/7 so mat one more formula yavdu tan inverse x + tan inverse y = tan inverse of x + y / 1 - xy here x means is 4/3 here y means is 1/7 okay apply matter math once again formula tan inverse of x means is 4/3 plus y means 1/7 / 1 - x means 4/3 into y means 1/7 okay next one implies tan inverse of LCM okay LCM is most important is 7 into 3 is 21 okay so 4 into 7 is 30 you are stuck already so lakshya 32 and so so LCM is 21 okay so 28 + 3 is 31 here divided by 1 andre is 21 minus observe madri 21 minus 1 is 17 aagtada here divided by 21 aagtada okay here 21 get cancel here answer is
tan inverse of 31 divided by 17. Clear? Subprovide nodi RHS, LHS in the RHS pro madidre. Okay? Clear? Nana direct bardan artha kadanta tukundina 17 or 31. Ekan 28 plus 3 is the 31. Il nodri is 21 minus 4 and thandra 17. Clear? Artha ita? Okay. So next one. ಈ ಪ್ರಾಬ್ಲಮ್ ಆಲ್ರೆಡಿ ನಿಮ್ಮ ಎಕ್ಸಸೈಸ್ ಒಳಗ ಸಾಲ್ವ್ ಇರುವಂತ ಪ್ರಾಬ್ಲಮ್. ಓಕೆ ಸಿಯರ್ ಸ ಫಸ್ಟ್ ನೋಡಿ ಸ ಪ್ರೂಫ್ ಹಿಯರ್ ಟ್ಯಾನ್ ಇನ್ವರ್ಸ್ ಆಫ್ 1/2 ಪ್ಲಸ್ ಹಿಯರ್ ಟ್ಯಾನ್ ಇನ್ವರ್ಸ್ 2/11 ಓಕೆ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ 3/4 ಪ್ರೂವ್ ಮಾಡಬೇಕು. ಒನ್ ಮೋರ್ ಫಾರ್ಮುಲಾ ಆಲ್ರೆಡಿ ನಿಮ್ಗೆ ಗೊತ್ತಿರುವಂತ ಫಾರ್ಮುಲಾ ಟ್ಯಾನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಟ್ಯಾನ್ ಇನ್ವರ್ಸ್ ವೈ ಈಕ್ವಲ್ ಟು ಹಿಯರ್ ಟ್ಯಾನ್ ಇನ್ವರ್ಸ್ ಆಫ್ ಎಕ್ಸ್ ಪ್ಲಸ್ ವೈ ಡಿವೈಡೆಡ್ ಬೈ 1 ಮೈನಸ್ ಎಕ್ಸ್ ವೈ. ಓಕೆ ಹಿಯರ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಅಂದ್ರೆ 1/2 ಪ್ಲಸ್ ಟ್ಯಾನ್ ಇನ್ವರ್ಸ್ ವೈ ಬಂದ್ರೆ 2/11 ಅನ್ನಗೆ ಈಕ್ವಲ್ ಟು tan inverse x x means is 1/2 plus 2/11 divided by 1 minus x x means 1/2 y means 2/11. okay here tan inverse lcm enakta nodre students one more lcm enaktada nimaga 11 into 2 means 11 into 2 means is 22. ಓಕೆ 22 ಹಿಯರ್ 11 22 11 ಪ್ಲಸ್ 2 ಇಂಟು ಅಬ್ಸರ್ವ್ ಮಾಡ್ರಿ ಹಿಯರ್ 22 ಅಂತಂದ್ರೆ ಇಲ್ಲಿ ಏನಾಗ್ತದ ಅಬ್ಸರ್ವ್ ಮಾಡಿ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ರಿ ಇಲ್ಲಿ ಯಾವ್ದು ಕಾನ್ಸೆಪ್ಟ್ 22 ಹೌದಾ ಇಲ್ಲಿ 4. ಓಕೆ ಸ 4 ಆಗ್ತದ ಸ ಡಿವೈಡೆಡ್ ಬೈ here 11 into 2 22 22 minus 1 into 2 means is 2 divided by 22 here 22 22 get cancel. Okay so next node en ulidida tan inverse 11 plus 1 is 15. okay so divided by 22 minus 2 means is 20. clear so node yado formula 3/4 answer tan inverse 3/4. okay tan inverse 3/4 is RHS pro aitil nodri. okay clear aita so ee tara enada concept solve madkovuto hobeku formula. okay em madtane iga prove that problems teeskotene innondishtu problems serial aagi na solve madkovuto hogtini nimga ಅಂದ್ರೆ ಕ್ಲಿಯರ್ ಆಕೋತ ಹೋಗ್ತದ. ಯಾವುದು ನಿಮಗೆ ಇಲ್ಲಿ ಒಂದೇ ಫಾರ್ಮುಲಾ ಬಂದಿತ್ತು ಯಾವುದು ಟ್ಯಾನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಟ್ಯಾನ್ ಇನ್ವರ್ಸ್ ವೈ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ ಎಕ್ಸ್ ಪ್ಲಸ್ ವೈ ಡಿವೈಡೆಡ್ ಬೈ 1 ಮೈನಸ್ ಎಕ್ಸ್ ವೈ ಅಂತ ಇದೇ ಫಾರ್ಮುಲಾನ ಮ್ಯಾಕ್ಸಿಮಮ್ ಬಂದಿದೆ ಹೌದಾ. ಇನ್ನು ಮೂರು ಫಾರ್ಮುಲಾ ಯಾವ್ದು ಬಂತು ಒಂದು ಟ್ಯಾನ್ 3θ ಒಂದು ಫಾರ್ಮುಲಾ ಒಂದು ಸೈನ್ 3θ ಇನ್ನೊಂದು ಕಾಸ್ 3θ ಫಾರ್ಮುಲಾ ಬಂದಿತ್ತು ಹೌದಾ. ಸೊ ಈ ಮೂರು ಟ್ರಿಗ್ನೋಮೆಟ್ರಿ ಫಾರ್ಮುಲಾ ಗೊತ್ತಿದ್ರೆ ಮಾತ್ರ ಫಸ್ಟ್ ಗೆ ಅವು ಏನದಲ್ಲ ಪ್ರಾಬ್ಲಮ್ಸ್ ಪ್ರೂವ್ ಮಾಡಿದ್ರಿ. ಇನ್ನ ಪ್ರಾಬ್ಲಮ್ಸ್ ಅಲ್ಲಿ ಏನ್ ಮಾಡಿದ್ರಿ ಟ್ಯಾನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಟ್ಯಾನ್ ಇನ್ವರ್ಸ್ ವೈ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ ಎಕ್ಸ್ ಪ್ಲಸ್ ವೈ ಡಿವೈಡೆಡ್ ಬೈ 1 ಮೈನಸ್ ಎಕ್ಸ್ ವೈ ಅನ್ನೋದು ಈ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಎಲ್ಲಾ ಪ್ರಾಬ್ಲಮ್ಸ್ ಯೂಸ್ ಮಾಡಿದ್ರಿ ಹೌದಾ. ಸೊ ನಿಮ್ಗೆ ಫಾರ್ಮುಲಾಸ್ ಗೊತ್ತಿದ್ರೆ ಮಾತ್ರ ನಿಮ್ಗೆ ಸಾಲ್ವ್ ಮಾಡ್ಲಿಕ್ಕೆ ಬರ್ತದ ಅನ್ನೋದು ಐಡಿಯಾ ಬಂತು ಹೌದಾ. ಅದಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ರಿ ಫಾರ್ಮುಲಾಸ್ ಹೌದಾ. ಓಕೆ ಸೊ ಇದೇ ತರನ ನೆಕ್ಸ್ಟ್ ಇದರಲ್ಲಿ ಪ್ರಾಬ್ಲಮ್ಸ್ ಸಾಲ್ವ್ ಮಾಡ್ತೀನಿ ಯಾವುದು 2 ಮಾರ್ಕ್ಸ್ ಮತ್ತು 3 ಮಾರ್ಕ್ಸ್ ಪ್ರಾಬ್ಲಮ್ಸ್. ಓಕೆ ಸ ಥ್ಯಾಂಕ್ ಯು ಮುಂದಿನ ನೋಡೋದಲ್ಲಿ ಸಿಗೋಣ ಬಾಯ್.